ಕರ್ನಾಟಕದಲ್ಲಿ ಕಾವೇರಿ ಹೋರಾಟದ ಕಾವು ಬೆಳ್ಳಂಬೆಳಿಗ್ಗೆ ಶುರುವಾಗಿದೆ. ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಈಗಾಗಲೇ ಹೋರಾಟದ ಅಂಕಣಕ್ಕೆ ಧುಮುಕಿದ್ದು, ಹೋರಾಟಗಾರರ ಮೇಲೆ ಯಾವುದೇ ರೀತಿಯ ಪ್ರಚೋದನಾತ್ಮಕ ಕ್ರಮ ಕೈಗೊಳ್ಳದಂತೆ ಡಿವೈಎಸ್ಪಿ ಸೂಚಿಸಿ ಇಡೀ ಮಂಡ್ಯದಾದ್ಯಂತ ಬಿಗಿ ಪೊಲೀಸ್ ಭದ್ರತೆಯನ್ನು ಮಾಡಲಾಗಿದ್ದು, ಮಂಡ್ಯದ ಸದ್ಯದ ಸ್ಥಿತಿ ಬೂದಿ ಮುಚ್ಚಿದಂತೆ ಇದೆ. ಈ ಕುರಿತು ಮಂಡ್ಯ ಡಿಸಿ ಕೂಡ ಪ್ರತಿಕ್ರಿಯಿಸಿದ್ದಾರೆ. ಮಂಡ್ಯ ಜಿಲ್ಲೆ ಮಂಡ್ಯ ನಗರದ ಬಂದ್ ಅಂತ ಏನು ಈಗಾಗಲೇ ರೈತ ಸಂಘಟನೆಗಳಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಜಿಲ್ಲಾ ಆಡಳಿತದ ವತಿಯಿಂದ ಮತ್ತು ಎಸ್ ಪಿ ಅವರು ಮತ್ತು ನಾವು ಮಾತನಾಡಿ ಸಮನ್ವಯದಿಂದ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಸೂಕ್ತವಾದಂಥ ಪೊಲೀಸ್ ಬಂದೋಬಸ್ತನ್ನು ಒದಗಿಸಿದ್ದೇವೆ. ಮತ್ತು ಪೊಲೀಸ್ ಇಲಾಖೆಯಿಂದಲೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ. ಯಾವುದೇ ರೋಗಿಗಳಿಗೆ ಯಾವುದೇ ತೊಂದರೆ ಆಗಬಾರ್ದು, ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಶಾಂತ ರೀತಿಯಲ್ಲಿ ಮಾಡುವ ರೀತಿಯಲ್ಲಿ ನಮ್ಮ ಕಡೆಯಿಂದ ಎಲ್ಲ ಸೂಕ್ತವಾದಂಥ ಬಂದೋಬಸ್ತನ್ನು ಮಾಡಿಕೊಂಡಿದ್ದೇವೆ. ಎಲ್ಲೆಲ್ಲಿ ಬಂದಾಗಿದ್ದೇನೆ ಏನು ಕಾವೇರಿ ನೀರಿನ ವಿಷಯವಾಗಿ ಮಂಡ್ಯದಲ್ಲಿ ಬಂದು ಕಾಲನ ವಿವಿಧ ಸಂಘಟನೆಗಳು ಕೊಟ್ಟಿದ್ದಾವೆ. ಈ ಹಿನ್ನೆಲೆಯಲ್ಲಿ ಇವತ್ತು ಮಂಡ್ಯದಲ್ಲಿ ಕಾವೇರಿ ಬಂದು ಹೋರಾಟ ನಡೀತಾ ಇದೆ. ಇದೇನಪ್ಪ ಅಂತಂದರೆ ಪ್ರತಿ ಮಂಡ್ಯ ಜಿಲ್ಲೆಯಿಂದನೂ ಎಲ್ಲ ಕಡೆಯಿಂದನೂ ರೈತ ಸಂಘಗಳು ಸಂಘಟನೆಗಳು ಎಲ್ಲ ಹೋರಾಟಗಳು ಕೊಡ್ತಾ ಇದೆ. ಈ ಹೋರಾಟದಲ್ಲಿ ಎಲ್ಲ ಸಂಘಟನೆಗಳು ಭಾಗಿಯಾಗ್ತಾ ಇದ್ದಾರೆ. ಸೊ ಆರ್ ಎ ಎಫ್ ಒಂದು 100 ಜನ ಕೂಡ ಇಲ್ಲಿ ನೀವು ನೋಡ್ತಾ ಇರ್ಬೋದು, 100 ಜನ ಕೂಡ ಅವರು ಕೂಡ ಬಂದಿದ್ದಾರೆ. ಆಂಧ್ರದಿಂದ ಬಂದಿದ್ದಾರೆ, ಪೊಲೀಸ್ ಇದರಿಂದ ಬಂದಿದ್ದಾರೆ. ಸೊ ಆ ಕಡೆ ಒಂದು ಏನಿದೆ ಪೊಲೀಸ್ನವರು ಮತ್ತು ಆರ್ ಪಿ ಎಫ್ ಎಲ್ಲ ಬಂದಿದ್ದಾರೆ. ಇನ್ನೇನಪ್ಪ ಅಂದರೆ ಬಿಗಿ ಭದ್ರತೆ, ಇವತ್ತೊಂದು ದಿನ ಬಿಗಿ ಭದ್ರತೆಗೋಸ್ಕರ ಇಲ್ಲಿ ತುಂಬ ಪೊಲೀಸು ಮತ್ತು ಎಲ್ಲ ಪ್ರತಿಯೊಂದು ದಿನ ನಿಯೋಜನೆ ಮಾಡಿರ್ತಾರೆ. ಹಾಗೂ ಮಂಡ್ಯ ಜಿಲ್ಲೆಯಲ್ಲಿ ಕಾವೇರಿ ಹೋರಾಟ ಪ್ರತಿ ಸಾರಿ ಪ್ರತಿ ಬಾರಿ ಏನಾದರೂ ಒಂದು ಸಮಸ್ಯೆ ಇದ್ದಾಗೆಲ್ಲ ಇದೆಲ್ಲ ಪ್ರತಿ ಸಾರಿ ಸರ್ಕಾರಗಳು ಮಾಡುವಂಥ ಒಂದು ಹೋರಾಟ. ಈ ಹೋರಾಟದಲ್ಲಿ ಯಾವುದೇ ಒಂದು ನ್ಯಾಯಗಳು ಸಿಗ್ತಾ ಇಲ್ಲ, ಸಿಕ್ಕಿದ್ರು ಕೂಡ ಒಂದು ಸರ್ಕಾರಗಳು ಸ್ಪಂದಿಸ್ತಾ ಇಲ್ಲ. ಇದಕ್ಕೆ ಕಾರಣಗಳು ಯಾವ ಸರ್ಕಾರ ಬಂದು ಅವರಿಗೆ ಸರಿಯಾದ ರೀತಿಗಳು ಒಂದು ರೀತಿಯಲ್ಲಿ ಹೇಳ್ತಾ ಇಲ್ಲ. ಆದರೂ ಜನಗಳು ಇರೋ ರೈತಗಳು ಸುಮ್ಮನೆ ಹೋರಾಟ ಮಾಡ್ತಾ ಇದ್ದಾರೆ, ಹೋರಾಟಕ್ಕೆ ತಕ್ಕಾಗಿ ಯಾವುದೇ ಒಂದು ಪ್ರತಿಫಲ ಸಿಗ್ತಾ ಇಲ್ಲ. ನೋಡೋಣ ಮುಂದೆ, ಇವಾಗ ಕಾವೇರಿ ಗಲಾಟೆ ಇವತ್ತು ಮುಂಚೂಣಿಯಲ್ಲಿ ನಡೀತಾ ಇದೆ, ಮುಂದೆ ಏನೇನಾಗುತ್ತೆ ಅಂತ ಒಂದು ತಿಳಿಸ್ತೀನಿ. ಕ್ಯಾಮರಾಮನ್ ಮುಖ್ಯಸ್ಥ ನಟರಾಜ್ ಜೆಟ್ಟಿ, ಮಂಡ್ಯ. ಪೂರ್ಣವಾಗಿ ಸ್ತಬ್ಧ ಆಗಿದೆ.